ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂತಹ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ನೀವು ಏನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂಥ ಒಂದು ಮಾಹಿತಿಯಲ್ಲಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ಗೃಹಲಕ್ಷ್ಮಿ 1 ಮತ್ತು 2ನೇ ಕಂತಿನಣ ಯಾರಿಗೆ ಬಂದಿರಲ್ಲ ಅವರಿಗೆಲ್ಲರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ. ಏನಪ್ಪ ಅಂತಂದರೆ, ಟೋಟಲಾಗಿ 5-6 ಲಕ್ಷ ಜನರಿಗೆ ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಬಂದಿಲ್ಲ. 1ನೇ ಕಂತು ಹಣ ಕೂಡ ಬಂದಿಲ್ಲ, 2ನೇ ಕಂತಿನ ಹಣ ಕೂಡ ಬಂದಿಲ್ಲ. ಅವ್ರಿಗೆ ಏನೇನು ಮಾಡ್ಕೋಬೇಕು? ಮತ್ತು ಇಲ್ಲಿ 3ನೇ ಕಂತಿನ ಹಣ ಈಗಾಗಲೇ ಎಲ್ಲರಿಗೂ ಕೂಡ ಬರ್ತಾ ಇದೆ. ಇವತ್ತು ಅಥವಾ ನಾಳೆ ಎಲ್ಲರಿಗೂ ಕೂಡ 3ನೇ ಕಂತಿನ ಹಣ ಸಕ್ಸಸ್ಫುಲ್ಲಿಯಾಗಿ ಸ್ಯಾಂಕ್ಷನ್ ಆಗ್ತಾ ಇದೆ. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇರತಕ್ಕಂತಹ ಒಂದು 170 ರೂಪಾಯಿ ಒಂದು ಹಣ ಏನಿದೆ, ಇವು ಈ ಒಂದು ಮಂತ್ ಏನು ತಿಂಗಳಿನ ಒಂದು ಅಕ್ಕಿ ಕೊಡ್ತಾರೆ ಅಥವಾ ಹಣ ಕೊಡ್ತಾರೆ. ಎಲ್ಲ ಒಂದು ಮಾಹಿತಿಗಳನ್ನು ಒಂದೇ ವಿಡಿಯೋದಲ್ಲಿ ಕೊಡ್ತೇನೆ. ಮತ್ತು ಇಲ್ಲಿ ಇನ್ನೊಂದು ಇಂಪಾರ್ಟೆಂಟು, ಇಲ್ಲಿ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಒಂದು ಹಣ ಏನಿದೆ ಅದು ಕೂಡ ಈ ಒಂದು ತಿಂಗಳು ಬರುತ್ತಾ ಇಲ್ವ. ಈ ಎಲ್ಲ ಮಾಹಿತಿಗಳು ಒಂದೇ ವಿಡಿಯೋದಲ್ಲಿ ಸಿಗ್ತದೆ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೀವೇನಾದರೂ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವರು ಕೂಡ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬನ್ನಿ, ಈಗ ಮೊದಲನೇದಾಗಿ ಈ ಒಂದು 1ನೇ ಮತ್ತು 2ನೇ ಕಂತಿನ ಹಣ ಏನಿದೆ, ಈ ಒಂದು 1ನೇ ಮತ್ತು 2ನೇ ಕಂತಿನ ಹಣ ಇನ್ನೂ ಕೂಡ ತುಂಬ ಜನರಿಗೆ ಬಂದಿಲ್ಲ. ಈ ಒಂದು ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ಇಲ್ಲಿ ಹೇಳ್ಕೊಡ್ತೇನೆ. 5-6 ಲಕ್ಷ ಒಂದು ಮಹಿಳೆಯರಿಗೆ, ಫಲಾನುಭವಿಗಳಿಗೆ ಇನ್ನೂ ಕೂಡ ಈ ಒಂದು ಹಣ ಬಂದಿಲ್ಲ. ಈ ಒಂದು ಹಣ ಬರಬೇಕಪ್ಪ ಅಂತಂದರೆ ನಿಮ್ಮ ಒಂದು ಹೆಸರಾಗಿರ್ಬೋದು, ನಿಮ್ಮ ಒಂದು ಏನು ಆಧಾರ್ ಕಾರ್ಡ್ ಮತ್ತು ನಿಮ್ಮ ಒಂದು EKYC ಎಲ್ಲವೂ ಕೂಡ ಲಿಂಕ್ ಆಗಿದ್ದರೆ ನಿಮಗೆ ಹಣ ಡೈರೆಕ್ಟಾಗಿ ನಿಮ್ಮ ಒಂದು ಅಕೌಂಟ್ಗೆ ಬರ್ತದೆ. ಮತ್ತು ಇಲ್ಲಿ ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ EKYC ಏನಪ್ಪ ಅಂತಂದರೆ ನಿಮ್ಮ ಒಂದು ಬ್ಯಾಂಕಿನಲ್ಲಿ ನಿಮ್ಮ ಒಂದು ಖಾತೆಗೆ ನಿಮ್ಮ ಒಂದು ಏನು ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಜೋಡಣೆ ಮಾಡೋದು, ಇದು EKYC ಅಂತ ಅಂತಾರೆ. ಕರೆಕ್ಟಾಗಿ ಇದನ್ನು ಮಾಡಿಸ್ಕೊಳ್ಳಿ. ತುಂಬ ಜನ ಇದನ್ನು ಮಾಡಿಸಿಲ್ಲ, ಅದಕ್ಕಾಗಿ ಇನ್ನೂ ಕೂಡ ಈ ಒಂದು ಹಣ ಬಂದಿಲ್ಲ, 1 ಮತ್ತು 2ನೇ ಕಂತಿನ ಒಂದು ಹಣ. ಮತ್ತು ಇಲ್ಲಿ 3ನೇ ಕಂತಿನ ಹಣ ನೋಡೋದಾದರೆ, 1 ಮತ್ತು 2ನೇ ಕಂತಿನ ಹಣ ಒಂದು ಬರದೇ ಇರೋರಿಗೆ 3ನೇ ಕಂತಿನ ಹಣ ಕೂಡ ಬರಲ್ಲ. ಅದನ್ನು ಡೈರೆಕ್ಟಾಗಿ ಹೇಳಿಬಿಡ್ತೇನೆ. 3ನೇ ಕಂತಿನ ಹಣ ಯಾರ್ಯಾರಿಗೆ ಬರುತ್ತೆ ಅಂತಂದರೆ, 2ನೇ ಕಂತಿನ ಹಣ ಈಗಾಗಲೇ ಯಾರ್ಯಾರಿಗೆ ಬಂದಿದೆ ಅವರೆಲ್ಲರಿಗೂ ಕೂಡ 2ನೇ ಕಂತಿನ ಹಣ ಬರ್ತದೆ, ಸಕ್ಸಸ್ಫುಲ್ಲಿಯಾಗಿ ಬರುತ್ತೆ. ಅದರ ಬಗ್ಗೆಯೂ ಕೂಡ ವರಿ ಬೇಡ. ನೆಕ್ಸ್ಟು ಇಲ್ಲಿ ಈ ಒಂದು 3ನೇ ಕಂತಿನ ಹಣ ಆದಮೇಲೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇರತಕ್ಕಂಥ ಒಂದು ಮಾಹಿತಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇಲ್ಲಿ ಇಂಪಾರ್ಟೆಂಟಾಗಿ ಇಲ್ಲಿ 170 ರೂಪಾಯಿ ಒಂದು ಹಣ ಬರಬೇಕು. ಅದರಲ್ಲಿ ಈ ಒಂದು ತಿಂಗಳು ಅಕ್ಕಿ ಕೊಡ್ತಾರೆ, ಹಣ ಕೊಡ್ತಾರೆ, ಇನ್ನೂ ಕೂಡ ಏನು ಕೂಡ ಅವರು ಕರೆಕ್ಟಾಗಿ ಅಫಿಷಿಯಲಾಗಿ ಏನು ಕೂಡ ಮಾಹಿತಿ ನೀಡಿಲ್ಲ. ಅದರ ಬಗ್ಗೆಯೂ ಕೂಡ ನಿಮಗೆ ಸ್ವಲ್ಪ ಮಾಹಿತಿ ಗೊತ್ತಿರಲಿ. ಮತ್ತು ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್, ಪ್ರಧಾನಮಂತ್ರಿ ಇಲ್ಲಿ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆ ಅಡಿಯಲ್ಲಿ ನಿಮಗೆ 2000 ರೂಪಾಯಿ ಒಂದು 15ನೇ ಕಂತಿನ ಹಣ ಒಂದು ಈ ಒಂದು ತಿಂಗಳ ಒಂದು ಎಂಡ್ಗೆ ಅಥವಾ ಕೊನೆಯಲ್ಲಿ ನಿಮಗೆ ಬರ್ತದೆ. ಅದು ಕೂಡ ಮಾಹಿತಿ ನಿಮಗೆ ಗೊತ್ತಿರಲಿ. ಓಕೆ, ಇವಾಗಿದ್ದು ಇವತ್ತಿನ ಒಂದು ಅಪ್ಡೇಟ್ಗಳು. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಅವರು ಕೂಡ ನೀವು ಮಾಡ್ಕೋಬೋದು. ವಿಡಿಯೋನ ಮುಗಿಸ್ತಿದ್ದೇನೆ. ಜೈ ಹಿಂದ್, ವಂದೇ ಮಾತರಂ.